ಸಾಗರದ ಸೌಂದರ್ಯದಲ್ಲಿ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದವನ್ನು ಕೇಳಿ ಈ ಸೌಂದರ್ಯಕ್ಕೆ ನಾಚಿ ನೀರಾಗಿ ಹೋಯಿತು. ಈ ಗಂಧದ ಗುಡಿ ನಾಡಿನಲ್ಲಿ ಹಗ್ಗದ ಅರಸರಿಗೆ ಬಗ್ಗದ ಹುಲಿಯಾಗಿ ದಂಡದ ಪುಂಡನಂತೆ ದಂಡು ಕಟ್ಟಿ ಮೆರೆಯುತ್ತಿದ್ದಾನೆ ಚಕ್ರವರ್ತಿ. ಇಲ್ಲಿ ಸುಂದರವಾಗಿ ಅರಳಿ ನಿಂತಿರುವ ಊರೋಜದ ಹುಡುಗಿ ಯಾರು? ಚಕ್ರವರ್ತಿ, ನೀವು ಇತ್ತ ಕಡೆ ಏನೋ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಸಮಾಚಾರವಿದೆ. ಸಮಥಿಂಗ್ ನಥಿಂಗ್. ಓ ಮೈ ಗಾಡ್ ರೇವತಿ, ನೀನಾ? ಯಾರದಾರಿ ಕಾಯ್ತಿರುವೆ? ಇವನು ವಿಚಾರ ಮಾಡಲ್ಲ, ಮೊದಲೇ ಆಚಾರ ಗೊತ್ತಿಲ್ಲ, ಸೇವಂತ ಗರ್ಜನೆ ಮಾಡ್ತಾ ಇರ್ತಾನೆ. ಯಾಕೆ ಚಕ್ರವರ್ತಿ? ಹಾಗೆ ಸುಮ್ಮನೆ ವಾಕಿಂಗ್ ಅಷ್ಟೇ. ನೋಡು ರೇವತಿ, ನೀನು 2020 ಫ್ಯಾಷನ್ ಡಿಸೈನರ್ ಆಗಿ ಬಂದಿದ್ದೆ. ನಿನಗೆ ನೆನಪಿದೆಯಾ? ನಾನು ಮೊದಲು ಮೀಟ್ ಆಗಿದ್ದು ಅಲ್ಲೇ. ನಿನ್ನ ಕಣ್ಣೋಟ ನನ್ನ ಮನಸ್ಸನ್ನೇ ಸೆಳೆಯಿತು. ಹೌದು ಚಕ್ರವರ್ತಿ, ನಾನು ಫ್ಯಾಷನ್ ಡಿಸೈನರ್ನಲ್ಲಿ ಇಂಗ್ಲೆಂಡಿಗೆ ಫಸ್ಟ್ ರ್ಯಾಂಕ್ ಬಂದಿದ್ದೇನೆ. ಆ ಟೂರ್ ಮುಗಿಸ್ಕೊಂಡು ಈಗ ತಾನೇ ಇಂಡಿಯಾಕ್ಕೆ ಬಂದಿದ್ದೇನೆ. ಆಗ ನಾನು ನಿನ್ನೆ ವಾಚ್ ಮಾಡ್ತಾ ಇದ್ದೆ. ಏನು ನಿನ್ನ ಸ್ಟೈಲು, ಏನು ನಿನ್ನ ಸ್ಮೈಲು, ಲುಕ್ ಫ್ಯಾಷನ್ ಡ್ರೆಸ್ ನೋಡಿ ಇದಾಗಿ ಬಿಟ್ಟಿದ್ದಾರೆ. ಹೌದು, ಇಂಟರ್ನ್ಯಾಷನಲ್ ಡಾನ್ ಆದ ನೀನು ರೌಡಿಗಾಗಿ ಸ್ಕೆಚ್ ಹಾಕೋದನ್ನು ಬಿಟ್ಟು ನನಗೆ ಸ್ಕೆಚ್ ಹಾಕ್ತಾ ಇದೀಯಾ? ರೇವತಿ, ಮೊನ್ನೆ ನಿಮ್ಮ ಮನೆಯಲ್ಲಿ ನಿನ್ನ ಕಂಡಾಕ್ಷಣ ಕಣ್ಣಿಗೆ ನಿದ್ದೆ ಇಲ್ಲ, ಮನಸ್ಸು ಸುದ್ದೆ ಇಲ್ಲ. ಒಟ್ಟಾರೆ ಹೇಳ್ಬೇಕಾದ್ರೆ ನಿನ್ನ ಮೇಗೆ ಪ್ಯಾರ್ಗಾಯಿ ಬಿಟ್ಟಿದ್ದೆ ರೇವತಿ. ವಾಟ್? ಏನ್ ಹೇಳ್ತಾ ಇದ್ದೆ ಚಕ್ರವರ್ತಿ? ನೋಡು, ನಾನು ಭರತನನ್ನು ಪ್ರೀತಿಸ್ತಾ ಇದ್ದೀನಿ. ಮದುವೆ ಆಗ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ಇದು ಬರೀ ಪ್ರೀತಿ ಕಪಟ ನಾಟಕ ತಾನೆ. ಮದುವೆ ಅವನನ್ನೇ ಆಗು, ಯಾರು ಬೇಡಂತಾರೆ. ಪ್ರೀತಿ ಮಾತ್ರ ನನ್ನನ್ನೇ ಮಾಡು, ನಿನಗೆ ಸ್ವರ್ಗ ಸುಖ ಕೊಡ್ತೇನೆ. ಶ್ರೀರಾಮನನ್ನು ಹಾಗೂ ಭರತನನ್ನು ಪ್ರೀತಿಸಿ ಕಪಟ ನಾಟಕವಾಡಿ ಅವರ ಮನೆ ಮುರಿಯಬೇಕೆಂಬುದೇ ನನ್ನ ಮುಂದಿನ ಗುರಿ. ರೇವತಿ, ನೀನು ಒಂದು ಮಾತು ಅನ್ನು. ಆ ಶಿವಲಿಂಗನ ಸಂಸಾರವನ್ನು ಸುಟ್ಟು ಬೋಧಿ ಮಾಡಿ ಅವರ ಆಸ್ತೆ ನಿಮ್ಮ ಅಣ್ಣನಿಗೆ, ಅವರ ಆಸ್ತೆ ಮಲ್ಲಪ್ಪನ ನದಿಗೆ ಚೆಲ್ಲಿಬಿಡಿದೆ ರೇವತಿ. ಬೇಡ ಚಕ್ರವರ್ತಿ, ಬೇಡ. ನೋಡು, ಅವರನ್ನು ಒಂದೇ ಸಾರಿಗೆ ಕೊಲ್ಲೋದು ಬೇಡ. ಅವರು ನರಳಿ ಸಾಯಬೇಕು. ದಟ್ ಈಸ್ ರೇವತಿ. ನಿಜ ಹೇಳು ರೇವತಿ, ನನ್ನ ಕಂಡ್ರೆ ನಿನಗಿಷ್ಟ ಅಲ್ವಾ?
ನಿನ್ನ ಸರಳವಾದ ಸೈಲೆಂಟ್ಗೆ ಚಚ್ಚದೆ ವೈಲೆಂಟ್ಗೆ ಸೋತು ಹುಡುಗರಿಗೆ ಚುಡಾಯಿಸುವ ಟೈಲೆಂಟ್ಗೆ ಸೋತು ಚೆನ್ನಾಗಿ ಬಿಟ್ಟಿದ್ದೇನೆ ರೇವತಿ. ನನಗೂ ಅಟ್ರಾಕ್ಷನ್ ಇತ್ತು, ಅದನ್ನು ಮನಸ್ಸಲ್ಲಿ ಮುಚ್ಚಿಕೊಂಡಿಟ್ಟಿದ್ದೆ. ಈಗ ರಿವೀಲ್ ಮಾಡ್ತೀನಿ. ನನ್ನ ಪ್ರೀತಿಯನ್ನು ಒಪ್ಪಿಕೊಂಡಿಯಲ್ಲ, ನನ್ನ ಲೆಕ್ಕಿನ ಜೊತೆಗೆ ನಿನ್ನ ಲೈಫ್ ಚೇಂಜ್ ಆಯ್ತು. ಮಾಡಿಸಿಕೊಡುವೆ ನಿನ್ನ ಮುದ್ದಾದ ಕೈಗೆ ಬಂಗಾರದ ಬಳೆ. ಅವಳಿದು ಸಾಕು, ಕೊನೆ ತನಕ ಕೈ ಬಿಡುವುದಿಲ್ಲ ತಾನೆ. ಒಂದು ವೇಳೆ ಕೈ ಬಿಟ್ಟರೆ ನಿಮ್ಮನ್ನು ಭೂಮಿ ಮೇಲೆ ಬದುಕಲು ಬಿಡುವುದಿಲ್ಲ. ನನ್ನ ಮೇಲೆ ನಂಬಿಕೆ ಇಲ್ಲವೇ ನನ್ನ ಮುದ್ದಿನ ಬಂಗಾರದ ಜಿಂಕೆ? ಅಂತ ಪ್ರೀತಿಸುವೆ ಮನದಿಚ್ಚೆ ಅರಿಸಿ ಬಾ ರೇವತಿ. ಕೆಲವೊಬ್ಬರು ತಮ್ಮ ಕೆಲಸವನ್ನು ಮುಗಿಸಿಕೊಂಡು ದೂರ ನೋಡುತ್ತಾರೆ. ಈ ಡಾನ್ ಚಕ್ರವರ್ತಿ ಕಣ್ಣಲ್ಲಿ 1000 ಹುಡುಗಿಯರಿದ್ರು, ಮನಸ್ಸಲ್ಲಿರುವ ದೇವತೆ ಮಾತ್ರ ನೀನೇ. ನಿನ್ನ ಮನ ನೋಯಿಸಿ ಅಳಸಲ್ಲ, ನಿನ್ನ ತಂದೆ ಬಂದವರನ್ನ ಈ ಭೂಮಿ ಮೇಲೆ ಜೀವ ಸಹಿತ ಉಳಿಸಲ್ಲ. ಮುದ್ದಾದ ಚಂದ್ರದ ಮುಖದ ಚಂದ್ರಮ ಬಾ, ನನ್ನೊಂದಿಗೆ ಹಾಡಿ ಕುಣಿಯುವ. ಐ ಲವ್ ಟು ರೇವತಿ.
ಮಗನೇ, ನಾನು ಪ್ರೀತಿಸುವ ಹುಡುಗಿಯ ಜೊತೆ ರೊಮ್ಯಾನ್ಸ್ ಮಾಡಲು ಎಷ್ಟು ಧೈರ್ಯ ನಿನಗೆ? ಏ ಬಲ್ಬಲ್, ನಿನಗೆ ಎಷ್ಟು ಜನ ಬೇಕು? ಚಕ್ರವರ್ತಿ, ನಾನು ಹೇಳಿದ್ನಲ್ಲ, ನನಗೊಬ್ಬ ಕಾಡುತ್ತಾನಿದ್ದ. ಅವನು ಬೇರೆ ಯಾರು ಅಲ್ಲ, ಇವನೇ ಈ ಒಕ್ಕತುಂಡ. ರೊತ್ತ ಎಳೆದಾಯ್ತು, ಹೊತ್ತು ರೆಡಿ ಆಯಿತು. ಈ ವಿಷಯಕ್ಕೂ ಕಾಳಿಂಗ ಸರ್ಪದ ಜೊತೆಗೆ ಚೆಲ್ಲಾಟ ಮಾಡಬೇಡ. ಹೊರಟು ಆಸೆ ಇದ್ದರೆ ಇವಳನ್ನು ಬಿಟ್ಟು ಹೊರಟು. ಲೇ ಚಕ್ರವರ್ತಿ, ನೀನು ಸೈಕೋ ಕಿಲ್ಲರ್ ಆಗಿರ್ಬೋದು. ನಿನ್ನಂತ ಮಿಲ್ಲರ್ಗಳನ್ನು ಕಿಲ್ ಮಾಡು ಬಿಲ್ಲು ಬೇಟೆಗಾರಕನ ಈ ವಕ್ರತುಂಡ ಜಂಗಲ್ ಜಾಕಿ. ನಿನ್ನಂತ ಎಷ್ಟೋ ಜಾತಿಗಳನ್ನು ತಿರುಬಾಕಿ ಮಾಡಿ 6 ಅಡಿ 3 ಅಡಿ ಉಂಡೆ ತಾಡಿ 6 ಅಡಿ ಮುತ್ತಲು ಬಂದ ಕೆಚ್ಚದೆ ಗಂಡ ಬೇರುಂಡದ ನಾಯಿ ಚಕ್ರವರ್ತಿ. ನಿನ್ನಂತ ಗರ್ಜಿಸುವ ಗರುಡುಗಳನ್ನೇ ಬೇಟೆಯಾಡುವ ರಣ ಬೇಟೆಗಾರಕನು ಈ ವಕ್ರತುಂಡ. ಮರ್ಯಾದೆಯಿಂದ ಇವಳನ್ನು ನನಗೆ ಒಪ್ಪಿಸಿ ನಿನ್ನ ಪ್ರಾಣ ಉಳಿಸಿಕೋ. ಬಹಳ ವಕ್ರವಾಗಿ ಮಾತನಾಡಿದರೆ ನಿನ್ನ ತಲೆ ಚಕ್ರದಂತ ತಿರುಗಿ ಧರಣಿಗೆ ಉಳಿದು ಎಚ್ಚರ. ವೇಷ ಮೆರೆಸಿಕೊಂಡು ವಿದೇಶ ಸುತ್ತು ನಿನಗೆ ಇಷ್ಟು ಸೊಕ್ಕಿರಬೇಕಾದ್ರ ನಿನ್ನಂತ ಕಾಡಿನಲ್ಲಿ ಕಂಗೆಟ್ಟ ಹುಲಿಯಂತೆ ಅರ್ಪಟಿಸಿ ಹಸಿ ಮಾಂಸ ರಕ್ತವನ್ನು ಬಿಸಿ ರಕ್ತ ಕುಡಿಯುವ ರಕ್ತಾಕ್ಷಕನ ಈ ವಕ್ರತುಂಡ. ಕಂಗೆಟ್ಟ ಹುಲಿ ನಿನ್ನಂತ ವೀರ ಹುಲಿಗಳನ್ನು ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ಇಲಿಯಂತೆ ಸಾಕಿದ್ದೇನೆ. ನಿನ್ನಂತ ಕೋಪಿದ ಕೂಲಿಯನ್ನು ಬೇಟೆಯಾಡುವುದು ನನಗೆ ಚೆನ್ನಾಗಿ ಗೊತ್ತು. ಧರಣಿಗೆ ಉಳಿಸುವೆ ನಿನ್ನ ಕತ್ತು. ಕಾಮದ ಮತ್ತಿನಲ್ಲಿ ಬಾಹುಲಿ ಅಂತೆ ಕಾಡುವ ನಿನಗೆ ಬಾಹುಬಲಿ ಅಂತೆ ಕಟ್ಟಗ ಬೀಸಿ ನಿತ್ತ ನೆಲದ ಮೇಲೆ ರಕ್ತದ ಕೌಲಿ ಹರಿಸಿ ಬಿಡುವೆ. ಈ ಚಕ್ರವರ್ತಿ ಇಡೀ ಅಂಡರ್ವರ್ಲ್ಡ್ಗೆ ಅಧಿಪತಿ. ಕೊಲೆ ಸುಲಿಗೆ ಮಾಡಿ ಡಾನ್ ಆದವನಲ್ಲ. ರೇಪ್ ಮಾಡಲು ಬಂದ ನಿನ್ನಂತವರನ್ನ ಬಿಟ್ಟು ಡಾನ್ ಆದವನು. ಬಿಸ್ಲರಿ ವಾಟರ್ ಕುಡಿದು ನಿನಗ ಇಷ್ಟು ಬ್ರೇನ್ ಇರ್ಬೇಕಾದ್ರ ಕಾಡಿನಲ್ಲಿ ಕಂಗೆಟ್ಟ ಹುಲಿ ಅಂತ ಅರ್ಪಿಸಿ ಹಸಿ ಮಾಂಸ ಬಿಸಿ ರಕ್ತವನ್ನು ಸೋಪ್ ಮಾಡಿ ಕುಡಿದು ಬೆಳೆದ ಈ ವಕ್ರತುಂಡನ ತೋಳಬಲದ ಶಕ್ತಿ ನಿನಗಿನ್ನೂ ಗೊತ್ತಿಲ್ಲ. ಗುಂಡಿಗೆ ಗಟ್ಟಿ ಅಂತ ಹೇಳಿ ಬಂಡಿಗೆ ತಲೆ ಚಚ್ಚಿಕೊಳ್ಳೋ ಕೆಲಸ ಮಾಡಬೇಡ ವಕ್ರತುಂಡ. ಮರ್ಯಾದೆಯಿಂದ ಹೊರಟು ಹೋದರೆ ಸರಿ. ಇಟ್ಟುಕೊಂಡು ಹೊಡೆದರೆ ನಿನ್ನ ಪಾನ ಪಕ್ಷಿ ಹಾರಿ ಹೋಗುವುದು ಎಚ್ಚರ. ಬಂದ ಧೈರ್ಯ ಇದ್ದ ಬಡ್ಡಿ ಮಗನೇ, ಲೇ ರೇವತಿ, ಈ ಚಕ್ರವರ್ತಿ ಇದ್ದಂತ ನೀನು ಇವತ್ತು ಸೇಫು. ನೆಕ್ಸ್ಟ್ ಪ್ರವೇಶದಲ್ಲಿ ಬರ್ತೀನಿ. ನಿನ್ನ ಯೌವನ ಮುಪ್ಪು ಮಾಡದೆ ಬಿಡಲಾರೇನು. ಬರ್ತೀನಿ. ಹೊರಟು ಹೋಗು ಚಂಡಾಲ, ಹೊರಟು ಹೋಗು. ಚಕ್ರವರ್ತಿ ನೋಡಿದ್ಯಲ್ಲ, ಒಂಟಿ ಹೆಣ್ಣು ಸಿಕ್ಕಿದ್ರೆ ಹೀಗೆ ಅಟ್ಯಾಕ್ ಮಾಡ್ತಾರಂತ. ಕರಡಿ ಅಂತೆ ಬಂದ, ನಾ ಮೂಡ್ ಆಫ್ ಮಾಡಿದ. ನೆಕ್ಸ್ಟ್ ಟೈಮ್ ಸಿಕ್ಕಾಗ ಇದ್ದೇ ಇದೆಯಲ್ಲ ಸದಾವತನ. ರೇವತಿ, ಮನೆಗೆ ಹೋಗೋ ನಡಿ.
ಗರ್ಜಿಸುವ ಹುಲಿ ನನ್ನ ವಿರುದ್ಧ ಬಂಡ ಹೇಳುವ ಬಂಡ ಜನರುಂಡವನು ಕಾಲ್ ಚೆಂಡಿನಂತೆ ಪೂಟು ಬಾಲಾಡುವ ಪರಾಕ್ರಮೇ ಈ ಗೌಡ ಒಲೆದು ಬಂದವರಿಗೆ ಹಿತ ಚಿಂತಕ ಮುಳಿದ ವೈರಿಗಳಿಗೆ ನರಹಂತಕ ಲೇಶಟ್ಟೆ ವಿದ್ಯೆ ಮಾಡ್ತಾ ಇದೀಯಾ ಯುವಕ್ಕೆ ಗೌಡ್ರ ಹಂಗ ಕಣ್ಣು ಮುಚ್ಚೆ ಸ್ವಲ್ಪ ದೇವಿ ಧ್ಯಾನ ಮಾಡಿದಾರಿ ಗೌಡ್ರ ಯಾವ ದೇವಿ ಧ್ಯಾನ ಮಾಡಕತ್ತಿದ್ದು ಶಟೆ ಶ್ರೀದೇವಿಯೋ ಭೂದೇವಿಯೋ ಎಲ್ಲ ಮಹಾದೇವಿಯೋ ನಮ್ಮ ಗೌಡ್ರು ಬಾಳ ರಸಿದ್ರಿ ಬರೀ ನಮ್ಮ ಹಳ್ಳಿಲ ಅವ್ರ ವಿಷಾನ ತೆಗಿತಾರ ಅವ್ರಿಗೆ ಮದುವೆ ಆಗಿ 3 ಮಕ್ಕಳ ಹಡದ ಗಂಡ ಜೋಡಿ ಸುಖವಾಗದಾರ್ರಿ ಗೌಡ್ರ ಲೇಶಟ್ಟೆ ನನ್ನ ಮರ್ಯಾದೆ ಯಾಕೆ ಹುಟ್ಟಿದೆ ಅಂತ ಕಾಣುತ್ತಾರೆ ನೀನು ಎಲ್ಲ ಜನರ ಮುಂದೆ ನಾನು ಸೀಕ್ರೆಟ್ ಹೇಳಿರ ಎಲ್ಲಿ ಬರ್ತದಲ್ಲಿ ನನಗೆ ಕಿಮ್ಮತ್ತ ಮೂರೇ ಬಿಟ್ಟವ್ರು ಊರಿಗೆ ದುಡ್ಡವ್ರಲ್ರಿ ಗೌಡ್ರ ಉಪ್ಪು ಖಾರ ತಿನ್ನು ದೇಹ ರೀ ಇದು ತಪ್ಪಾಡು ಸಹಜ ಅಲ್ರಿ ಅದಾಗಿನ ಈಗಿನ ರಾಜಕೀಯ ರಂಗದಾಗ ನಿಮ್ಮದು ಇನ್ನೂ ರಾಸಿಲಿ ಸಿಡಿ ರಿಲೀಸ್ ಆಗಲ್ಲ ಬಿಡ್ರಿ ಅದೊಂದು ಬಾಕಿ ಉಳಿದತ್ತು ನೋಡಲೆ ಅದೊಂದು ಯಾಕೆ ಬರ್ತೆ ಎಟ್ಟು ಬಿಡ ನನ್ನ ಮಾನ ಮರ್ಯಾದೆ 3 ಕ್ರಾಸ್ ಕೂಡ್ದಲ್ಲ ಹರಾಜ್ ಹಾಕಿ ಬಿಡ ಅದು ನಿಮಗೇಂದ್ರ ಏನಂದೆ ಅಲ್ರಿ ಗೌಡ್ರ ಮಾಯಿದ ಮನಸ್ಸ ಮಂಗ್ಯ ಇದ್ದಂಗ್ರಿ ಮಂಗ್ಯ ಸುಮ್ಮನೆ ಹತ್ರು ಒಳಗಿನ ಲಿಂಗ ಸುಮ್ಮರ್ಬೇಕಲ್ರಿ ಅದು ಹೋಲ್ರಿ ಮೊನ್ನೆ ಶಿವಲಿಂಗರ ಮನೆ ಹೋಗಿದ್ರಲ್ರಿ ಆ ಪಾರ್ವತಿ ವಿಷಯ ಏನ ಆತು ಇಲ್ರಿ ಮತ್ತೆ ಈ ರಂಗೇಗೌಡ ಮೊದಲು ಕಣ್ಣಿಡಲ್ಲ ಒಂದು ವೇಳೆ ಕಣ್ಣಿಟ್ಟರೆ ಮುಗೀತು ಆ ಹಕ್ಕಿ ನನ್ನ ತೋಳ ತಕ್ಕಿಗೆ ಬಂದು ಬಿಡಲೇಬೇಕು ಒಂದು ಪಾರ್ವತಶೀಲ ಈ ರಂಗೇಗೌಡನ ಪಾಲಾಯಿತು ನನ್ನ ರೋಷದ ಜ್ವಾಲೆ ಹಾರಿ ಹೋಯಿತು ಅಖಿಲ ಸುಡ್ತಾರ ಬಿಡ್ರಿ ಗೌಡ್ರ ಒಮ್ಮೆ ಗೋವಾ ಬೀಚಿಗೆ ಹೋಗು ನಡ್ರಿ ಗೋವಾ ಬೀಚ್ನಾಗ ಪಾರೆ ಮುಡ್ಗಿ ಆಗಿ ಒಂದು ಪೋಜ್ ಬಡದ ಒಂದು ಡೇ ನೈಟ್ ಮುಗಿಸೊಂದು ಬರೋದು ನಡ್ರಿ ಅಷ್ಟು ಚಂದ ಐತೇನು ಗೋವಾ ಬೀಚ್ ಅಲ್ಲಿ ಬೆದ್ದಾದ ಹುಡುಗ್ಯಾರು ಗೋವಾ ಬೀಚ್ನಾಗ ಗೌಡ್ರ ನೀವು ನೋಡ್ರಿ ಸಾಕ್ರಿ ನಮ್ಮ ವಾಜಿನ ನೋಡ್ರಿ ಟನಕ್ ಟನಕ್ ಅಂತ ಸಿಗತೈತ್ರಿ ಸ್ವರ್ಗ ಕಣ್ಣು ಮುನ್ಪಾಸಾಗ್ರಿ ಗೌಡ್ರ ಶೇಡಿಗೆ ಪ್ರತಿ ಶೇಡು ತೀರಿಸಿಕೊಳ್ಳದ ಬಿಟ್ಟವನಲ್ಲ ಈ ರಂಗೇಗೌಡ ಶಿವಲಿಂಗನ ಹೆಂಡತಿ ಪಾರ್ವತಿ ಶೀಲ ಕಳೆದು ಅವಳ ಬೆತ್ತದ ಜೋಳದ ಹೊಲ ಹೆಸರಿನ ಹೊಲ ಹರಗಿಸಿ ಅವನ ಅಹಂಕಾರ ವರ್ತಕ್ಕೆ ತಕ್ಕ ಉತ್ತರ ಕೊಟ್ಟಿದ್ದೇನೆ ಅಲ್ರಿ ಗೌಡ್ರ ನೀವು ಆ ಶಿವಲಿಂಗನ ಹೊಲ ಹರಿಗಿಸಿ ಬಂದ್ರ ನಾವೇನ್ ಮಾಡ್ಯಾಕ ಗೊತ್ತೈತ್ನಾರೆ ಆ ಶ್ರೀರಾಮನ ದಿಂಡಿ ರೈಸಿಗೂ ಬಂಡಿ ರೈಸಿಗೂ ಬಿಡು ಎತ್ಕೊಳಿದ್ರಿ ಮತ್ತೆ ಬರೋ ಹಸದ ಕೊಟ್ರಿ ಸಾತ್ ಹೊಡ್ ಬಂದಲ್ರಿ ಗೌಡ್ರ ಶಾಬಾಷ್ ಶೆಟ್ಟಿ ಶಾಬಾಷ್ ನನ್ನಿಂದ ಮಣ್ಣಾಗಲಿ ಆ ಶ್ರೀರಾಮನ ಅಹಂಕಾರ ಬೀದಿಗೆ ಬಂದು ಒದ್ದಾಡಲಿ ಆ ಶಿವಲಿಂಗನ ಸುಂದರವಾದ ಸಂಸಾರ ಹತ್ಯೆ ಗೋಹತ್ಯೆ ಇದು ಪಾಪದ ಕೆಲಸ ರೀ ಗೌಡ್ರ ಮಾಡಿದ ಪಾಪ ನಮ್ಮನ್ನ ಮಣ್ಣಿಗೆ ಹೋದ್ರೆ ಬಿಡಂಗಿಲ್ರಿ ಜೀವಂತ ಗೋವನ್ನ ಕಡಿದು ಅದರ ಮಾಂಸವನ್ನು ತಿನ್ನುವ ನರಹಂತಕ
ಶಾಸಕರು ಈ ನಾಡಿನಲ್ಲಿ ಇರುವಾಗ ನ್ಯಾಯಕ್ಕೆ ನೀತಿಗೆ ಬೆಲೆಯಲ್ಲಿದೆ. ಅಂತಸ್ತು ಅಧಿಕಾರ ಹಣಕ್ಕೆ ಮೂರಕ್ಕೆ ಬೆಲೆ ಜಾಸ್ತಿ. ಚಿಗುರು ಮೀಸೆ ಹುಡುಗರು ಶ್ರೀರಾಮ ಭರತ ಗೌಡ್ರ ಬಾಳ ಪುಗುರು ತೋರ್ಸ್ಯಾರ್ರಿ. ಆ ನನ್ನ ಮಕ್ಕಳಿಬ್ಬರು ಆಟ ಕಡ್ದ ಮನೆಗೆ ಸಿಗ್ತಾರ್ರಿ ಗೌಡ್ರ. ಓಲೆ ಒಬ್ಬನ ಗೋಹತ್ಯೆಯನ್ನು ನಿಲ್ಲಿಸಲು ಆದ ಶಿವಪಾರನ ಗತಿ ಏನಾಯಿತು? ಸ್ವಚ್ಛತನದಿಂದ ಸಂಚು ಮಾಡಿ ನಯವಂಚಕರು ಹೊಡೆದ ಬಿಟ್ಟರು. ಗೌಡ್ರ ಶಿವಪಾರ ಗಂಡದಿರುವ ಗಂಡು ಬೆಟ್ಟಿ ನಾಡಿನ ಪುಂಡುಲಿರಿ ಯಾವ ತನ್ನ ಪ್ರಾಣವನ್ನೇ ಬಲಕ್ಕಿಟ್ಟ ಗೋರಕ್ಷನಾಗಿ ಹೋರಾಡಿದ ವೀರ ಹುಲಿ ಗೋರಕ್ಷಕ ಶಿವಪಾರನ ಕೀರ್ತಿ ನಾಡ ನಾಳ ಹೋಗೈತ್ರಿ ಗೌಡ್ರ. ಏನೇ ಚಕ್ರವರ್ತಿ ಭೂಮಿಯ ಕಾಲಿಟ್ಟಂದ್ರೆ ಪ್ರಳಯ ಚಾಲವಾದಂತೆ. ಹುಲಿ ಹೊಡಿಬೇಕಾದ್ರೆ ಬೇಟೆಗಾರನಾಗಿರಬೇಕು. ಕುಸ್ತಿ ಹಿಡಿಬೇಕಾದ್ರೆ ತಾಲೀಮ್ ಮಾಡಿರ್ಬೇಕು. ನನ್ನ ಜೊತೆ ಕಾದಾಡಬೇಕಾದ್ರೆ ಓರಿ ಗುಡಿಗೆ ಗಟ್ಟಿ ಇರ್ಬೇಕು. ಗಟ್ಟಿ ಬಾ ಚಕ್ರವರ್ತಿ ಬಾ. ನನ್ನ ಕರೆಗೆ ಗೋಗೊಟ್ಟು ಇಂಗ್ಲೆಂಡ್ ಬಿಟ್ಟು ಇಂಡಿಯಾಕ್ಕೆ ಬಂದಿದ್ದು ತುಂಬಾ ಸಂತೋಷದ ಸಮಾಚಾರ. ಹೇಗೆ ನಡೀತಾ ಇದೆ ನನ್ನ ಡ್ರಗ್ಸ್ ಮತ್ತು ಗಾಂಜಾ ಭೀಮದಂಧೆ? ಚಕ್ರವರ್ತಿ ಇಂಡಿಯಾಕ್ಕೆ ಬಂದಿದ್ದು ನಿಮಗೆ ಭೇಟಿ ಆಗೋಲ್ಲ, ಭೇಟಿ ಆಡಲು. ಕಾಲೇಜು ಹುಡುಗರ ಮುಖಾಂತರ ಡ್ರಗ್ಸ್ ಸಪ್ಲೈ ಮಾಡಿ ಕೋಟ್ಯಾಧಿಪತಿ ಎನಿಸಿದ್ದೇನೆ. ಸಮಯ ಸಾಧಿಸಿ ಸೀಳುವ ಸುನಾಮಿ ಈ ರಂಗೇಗೌಡನ ಜೊತೆಗೆ ನೀ ಇದ್ದರೆ ಸಾಕು. ನೋರಾಣಿ ಬಲ ಇದ್ದಂತೆ ಶ್ರೀರಾಮ್ ಭರತ್ ಕಣ್ಣಿಗೆ ಬಿದ್ದರೆ ಕೇಲೆಂ ಪುಸ್ತಕದ ಮೇಲೆ ಕಾಲಿಟ್ಟು ಮರಣದ ಪುಸ್ತಕ ಬರದೆ ತಿರುತ್ತಾನೆ ಚಕ್ರವರ್ತಿ. ಅರ್ಪಿಸುತ್ತಿರುವ ಶ್ರೀರಾಮನನ್ನು ಕಾಳಿ ಪಟ್ಟದಂತೆ ಗಿರ್ಕಿ ಹೊಡಿಸುವ ಗಿರ್ಕಿ. ಇವನ್ ಆ ಶ್ರೀರಾಮನ ಕೈಯಾನ ಕೊಡ್ಲಿ ನೋಡ್ರ. ಇವನ್ ನೆತ್ತಲ್ಲಿ ಇಡ್ತಾನ್ರಿ ಗೌಡ್ರ. ಅವನ ಅರ್ಬಟಕ ವೈರಿಗೆ ತಂಡ ಊರಿನ ಬಂದ್ಬಿಡ್ತಾವ್ರ. ಇವ್ಯಾವ್ರಿ ಅವ ಸತ್ಯನ ಸೌಕಾರ ವಿಜಯದ ಮಾನೆ ನನಗೆ ದಕ್ಕದ ಎಂದು ಅಕ್ಕರಿಯಿಂದ ಸಾಕಿದ ಜೋರು ಎತ್ತುಗಳಿಗೆ ಮತ್ತೊಬ್ಬರ ಔಷಧ ಕೊಟ್ಟು ಪಲ್ಲಿಸಿದ ಗೋಹತ್ಯೆ ಗೋಮುಖ ವ್ಯಾಘ್ರ ನೇನು. ಶ್ರೀರಾಮ್ ಮೊನ್ನೆ ನನಗೆ ಚಾವುಟ್ಟಿಂದ ಹೊಡೆದ ಪ್ರತಿಕಾರದ ಶೋಡು ಜ್ವಾಲಾಮುಖಿಯಾಗಿ ನಿನ್ನ ಕೂಡ ಬೆಲೆ ತೆಗೆದುಕೊಳ್ಳದೆ ಬಿಡೋದಿಲ್ಲ. ನಿಮ್ಮ ಎತ್ತುಗಳು ಅಷ್ಟೇ ಏಕೆ, ನಿಮ್ಮ ಹೊಲವನ್ನು ಅರಗಿಸಿದ್ದು ನಾನೇ. ಬಾಳ ಗೆದ್ದೆ ಅಂದ ಬೀಗಬೇಡ ಗೌಡ. ಇದೇ ಕೊಡಲಿಯಿಂದ ನನ್ನ ದೇಹವನ್ನು ಕಬ್ಬಿನ ಗದ್ದೆಯನ್ನು ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಪಾಪದ ಕರ್ಮ ಮೈ ಚರ್ಮ ಸುಲಿದು ಈ ನಾಡಲ್ಲಿ ಧರ್ಮ ಸ್ಥಾಪಿಸುವನು ಈ ಪೊಂಡರಾಮ. ಶ್ರೀರಾಮ, ನಿಮ್ಮ ಬರವಿಗೆ ಬೆಂಕಿಯನ್ನು ಬಳಕೆಯನ್ನು ಬೂದಿ ಮಾಡಿದ ಭೂಪ ನಾನು. ಎಲ್ಲ ಭಕ್ಷಣೆ ಮಾಡಲು ನರಭಕ್ಷಕ ಈ ಚಕ್ರವರ್ತಿ. ಲೇ ಚಕ್ರವರ್ತಿ, ಮೊದಲು ನಿನ್ನನ್ನು ನೀನು ರಕ್ಷಣೆ ಮಾಡಿಕೋ. ಪೊಲೀಸರ ಕಣ್ಣು ತೆಪ್ಪಿಸಿ ತಿರುಗಾಡುವ ತಿರ್ಬೋಕಿ ಮಳೆ ಬಂತು ಅಂದ್ರೆ ಮೆಂಚು ಸಿಡಲು ಗುಡುಗು ಬರುತ್ತೆ. ಕೊಡಲೆ ಹಿಡಿದು ಶ್ರೀರಾಮ್ ಎಂಟ್ರಿ ಕೊಟ್ಟೆ ವೈರಿಗೆ ಭಯದ ನಡುಗು ಬರುತ್ತೆ. ಬಾಳ ಮಾತಾಡಬಾರ್ಲಿ ಶ್ರೀರಾಮ. ಇದನ್ನ ನಮ್ಮ ಗೌಡ್ರು ಮಾಡ್ಯಾರ ನಾಕ. ನಿನ್ನ ಹತ್ರ ಏನ್ ಸಾಕ್ಷಿ ಐತಿ ಕೊಡ
ನನ್ನ ಮಗಳಾದ ಪುತ್ರ ಕೋರ್ಟ್ಗೆ ಕಚೇರಿಗೆ ಸಾಕ್ಷಿ ಬೇಕು. ಮೇಲಿನ ಪರಮಾತ್ಮನಿಗಲ್ಲ. ನಿಮ್ಮ ಪಾಪದ ಕೊಡ ತುಂಬಿತು ಅಂದರೆ ಅವನಪ್ಪಣೆ ನನಗಾಯಿತು ಅಂದರೆ ನನ್ನ ಪೊಂಡ ಕೊಳಲೆಯಿಂದ ನಿಮ್ಮೆಲ್ಲರ ರುಂಡವನ್ನು ಚಂಡಾಡಿ ರಕ್ತದ ಕೌಲಿ ಹರಿಸಿ ಬಿಡುವೆ. ಸ್ಕೆಚ್ ಹಾಕಿದ್ರೆ ಡೀಲ್ ಆಗ್ತೀಯ, ಮಚ್ಚಲ ಹೊಡೆದ್ರೆ ಸತ್ತೋಗ್ತೀಯ. ನೀ ಇನ್ನು ಬಚ್ಚಾಕನು ಒತ್ತಾಯ ಬಿಟ್ಟು ಚುಚ್ಚು ಮಾತನಾಡದೆ ಹೊರಟೋಗಿ ಬಿಡುವ. ನಿಮ್ಮಂತ ಡಾನ್ಗಳನ್ನು ಪ್ಲಾನ್ ಮಾಡಿ ಸಿಂಹದ ಬೋಳಿಲಿ ಬಗ್ಗಿಸಿ ಬಡದ ಸಿಡಿಲಿನ ಸಿಂಹದ ಮರಿಕನು ಈ ಶ್ರೀರಾಮ್ ಈ ಗಂಧದ ನಾಡಿನ ಜನತೆಗೆ ಕೇಳು ಬಯಸುವ ನಿಮ್ಮಂತವರಿಗೆ ಗಂಧದ ಗುಡಿಯಲ್ಲಿ ಗರ್ಜಿಸಿದ ಹೊಳೆ. ಎಷ್ಟೋ ಹುಲಿಗಳನ್ನು ನಿನ್ನಿಂದ ಆರ್ಭಟ ಮಾಡುವ ಹುಲಿಗಳನ್ನು ಬಾಲವನ್ನು ಕಟ್ಟು ಮಾಡಿ ಗೋಣಿಚೀಲದಲ್ಲಿ ಹಾಕಿ ಬಿಟ್ಟಿದ್ದಾನೆ ಚಕ್ರವರ್ತಿ. ಲಗ್ನ ಮಾಡಿ ಬಕ್ರ ಆಗಲಿ ಶರಣಾಗಿ ಬಿಡು. ಶರಣಾಗತ್ತೆ ಯುದ್ಧ ಮಾಡಕ್ಕಂತ ನಿಂತ್ರೆ ಮದ್ದಾನೆ ಚಿಗರ ಮೀಸ ಹುಡುಗ ಕೈಲಾಗದವನಂತ ಅನ್ಕೋಬೇಡ. ಕೆಣಕಿದರೆ ನಿನ್ನ ಪ್ರಾಣ ಪರಮಾತ್ಮನ ಪಾದಕ್ಕೆ. ನಿನ್ನಂತ ಮಲ ಏರಿದ ಮದ್ದಾನೆಯನ್ನು ಪಾಲಿಸ ಮಾತದನ ಈ ರಂಗೇಗೌಡ. ಈ ಕಲಿಯುಗದಲ್ಲಿ ನ್ಯಾಯಕ್ಕೆ ನೀತಿಗೆ ಬೆಲೆ ಎಲ್ಲಿದೆ? ಅಂತಸ್ತು ಅಧಿಕಾರ ಹಣಕ್ಕೆ ಮೂರ ಬೆಲೆ ಜಾಸ್ತಿ. ಲೇ ಪಾಪಿ ಗೌಡ, ನಿನ್ನ ಲೋಪರತನದಿಂದ ನಿನ್ನ ಪಾಪದ ಮೂಟೆ ಹೆಗಲೇರಿಕೊಳ್ಳುತ್ತಿದೆ. ಕೆಟ್ಟ ಕಾರ್ಯ ಮಾಡುವ ಕರ್ಮ ಪಾಪಿ ನಿನ್ನ ಕಾರ್ ಚೆಂಡಿನಂತೆ ತುಳಿದು ಈ ದರೆಯಲ್ಲಿ ನ್ಯಾಯ ನೀತಿ ಧರ್ಮ ಸ್ಥಾಪಿಸುವುದೇ ನನ್ನ ಮುಂದಿನ ಗುರಿ. ನಿನ್ನ ವಂಶಾನ ದೋಷ ಮಾಡಲೆಂದು ಹುಟ್ಟಿ ಬಂದ ಹುಲಿಕರ ಈ ಕಿತ್ತ ರಂಗೇಗೌಡ. ಅರೆ ಐತಂತ ಹಾರಾಡಿದರೆ ಯಮಲೋಕದ ದ್ವಾರ ಕಟ್ಟಿಟ್ಟ ಬಟ್ಟಿ ಶ್ರೀರಾಮ್. ಹರೇದ ಹುಲಿ ಅಂತ ಹಗುರು ತಿಳಿಬೇಡ ಗೌಡ. ಕೊಡಲಿ ಹಿಡಿದ ಈ ಶ್ರೀರಾಮ್ ಕೊಂಡಿ ಹಿಡಿದದ್ದೇ ನಿಮ್ಮಂತ ಭಕ್ತರ ಸಮಾರಕ್ಕೆಂದು ಅಯಸ್ಸು ಮುಗಿಯಿತು ಅಂದರೆ ಯಮ ನಿಮ್ಮನ ಹುಡುಕಿಕೊಂಡು ಬರಲ್ಲ. ಈ ಶ್ರೀರಾಮ್ ಬರ್ತಾನೆ ಗೌಡ, ನಿನ್ನ ಸಂಹಾರ ಉಳಿದಲ್ಲ ಚಕ್ರವರ್ತಿ. ಈ ಶ್ರೀರಾಮ ವೈರ ಸೈನಿಯನ್ನು ನೊಗ್ಗಿ ಹೊಡೆಯುವ ಹುಲಿಯದಾನ. ಬೇಟಾಡಲು ಹೊಸ ಯುದ್ಧಗಳನ್ನು ರೆಡಿ ಮಾಡು. ಮೊಟ್ಟ ನೋಡಿಕೊಳ್ಳಂಗ ಕೊಟ್ಟರು. ಇವನ ಪೌರಸ ಕಡಿಮೆ ಆಗಿಲ್ಲ ಅಂದ್ರ ಇವನು ಸಾಮಾನ್ಯದವನಲ್ಲ. ನಾ ಅವಾಗ ಹೇಳಲ್ರಿ ಗೌಡ್ರ, ಆ ಶ್ರೀರಾಮ ಹಸಿದ ಹುಲಿ ಮೇಲೆ ಬಿದ್ರ ವೈರಿ ಬಲಿರಿ. ನಿಮ್ಮಿಬ್ಬರದು ಮಾತ್ರ ತಲೆ ತೆಗಿಲೇ ಬಿಡಲ್ರಿ ಅವ. ಯಾರು ತಲಿ ಯಾರು ತೆಗಿತಾರಂತ ನೀನು ನೋಡಕ್ಕ. ಈ ರಂಗೇಗೌಡ ರೌಡಿ ಮಾಡಲ್ಲ. ಒಂದು ಎಳೆ ಮಚ್ಚಿದರೆ ವೈರಿ ಬೆಲೆ ತೆಗೆದುಕೊಳ್ಳ ಈಗ ನಡೆಯರೇ. ನಾ ಅವಾಗ ಹೇಳಿದ್ದೆ ಹೋಗಿ ಬಂದ್ಬಿಡ್ರಿ ಅಂತೇಳಿ. ಈಗ ಶ್ರೀರಾಮನ ಕೈಯಾನ ಕೊಡ್ಲಿ ನೋಡಿ ಈಗ ಹೆಜ್ರಿ ಓಡಿ ಹೊಂಟಾರ್ರಿ. ಭಾರತ ದೇಶದ ಸಂಸ್ಕೃತಿಯ ಪಂಚಮಿ ವೇದ ಹಕ್ಕಿ ಪಕ್ಷಿ ಕಲರವನಾದ ಬೆಚ್ಚನೆ ಬಿರುಗಾಳಿ ತಮ್ಮೆಲ್ಲರೂ ಹಚ್ಚನೆ ಹಸಿರು ಕಣ್ಣು ಕುಕ್ಕುತ್ತಿರುವ ಅಂದದ ರಗಿನಿ ರೇವತಿ ಬೇಗನೆ ಬಾ. ಹಾಯ್ ಭರತ್, ಯಾಕೋ ತುಂಬಾ ಸೈಲೆಂಟ್ ಆಗಿ ನಿಂತಿದೀಯಾ? ವಾಟ್ ಹ್ಯಾಪನ್? ಏಕೆ ನನ್ನ ಜೊತೆ ಮಾತಾಡಲ್ವಾ? ನೋ, ಮಾತಾಡೋಲ್ಲ. ನೀನು ಹೇಳಿದ ಟೈಮ್ ಎಷ್ಟು, ನೀನು ಬರುವ ಟೈಮ್ ಎಷ್ಟು? ಈ ಹುಡುಗಿಯರಿಗೆ ಹುಡುಗರನ್ನ ಕಾಯಿಸಿ ಗೋಳು ಹೋಗ್ಕೊಳ್ಳೋದಂದ್ರೇನೆ ಇಷ್ಟ. ಸಾರಿ ಕಣೋ, ಮನೆಯಲ್ಲಿ ಎಲ್ಲರ ತಪ್ಪಿಸಿ
ತಾನೆ, ಅದಕ್ಕೆ ಅಣ್ಣನಿಗೆ ದೇವಸ್ಥಾನಕ್ಕೆ ಹೋಗ್ತೀನಂತ ಸುಳ್ಳು ಹೇಳಿ ಬಂದಿದ್ದೀನಿ. ಹೌದಾ? ಸಾರಿ ಕಣೆ ರೇವತಿ. ಹೌದಾ? ಐ ಮಿಸ್. ಹೌದಾ? ಐ ಮಿಸ್ ಅಂಡರ್ಸ್ಟ್ಯಾಂಡಿಂಗ್. ಸಾರಿ ಡಾರ್ಲಿಂಗ್, ನಿನ್ನ ನೋಡಿದ್ನೆಲ್ಲ ಬೇಜಾರೆಲ್ಲ ಹೋಯ್ತು, ಮನಸ್ಸು ಖುಷಿ ಆಯ್ತು. ನಿನ್ನ ನೋಡ್ತಾ ಇದ್ರೆ ನೋಡ್ತಾ ಇರಬೇಕು ಅನಿಸುತ್ತೆ. ಅಚ್ಚ, ಇಷ್ಟೊಂದು ಅಟ್ರಾಕ್ಟ್ ಆಗಿದ್ದೀನ ನಾನು ನಿಮಗೆ? ನೋಡಿ, ನನಗೂ ನಿಮ್ಮ ಥರನೇ ಫೀಲಿಂಗ್ಸ್ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ನಿನಗೋಸ್ಕರ, ನಿನ್ನ ಪ್ರೀತಿ ಪಡೆಯೋದಕ್ಕೋಸ್ಕರ ಬಣ್ಣ ಬಣ್ಣದ ಕನಸುಗಳು ಕಟ್ಟಿಕೊಂಡು ಬೆಟ್ಟದಟ್ಟು ಆಸೆ ಇಟ್ಕೊಂಡು ಕುಂತಿರ್ತೇವೆ, ಗೊತ್ತಾ? ಎಲ್ಲರೂ ಕಣ್ಣು ತಪ್ಪಿಸಿ ಬರ್ಬೇಕಂದ್ರೆ ನನ್ನ ಕಷ್ಟ ನನಗೆ ಗೊತ್ತು. ನಮ್ಮ ಅಣ್ಣನ ಕಣ್ಣು ತಪ್ಪಿಸಿ ಬರ್ಬೇಕಂದ್ರೆ ಸಾಕಾಗೋಯ್ತು. ನಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಮ್ಮ ಪ್ರೀತಿ ಆಲದ ಮರದ ಹಾಗೆ ಹೆಮ್ಮರದವಾಗಿ ಬೆಳೆದ ನಿಂತಿರುವೆ. ಇದಕ್ಕೆ ನಿಮ್ಮ ಅಣ್ಣ ರಂಗೇಗೌಡ ಒಪ್ತಾನ? ಖಂಡಿತ ಒಪ್ಪುತ್ತಾರೆ. ನೋಡಿ, ಅವರು ಒಂದು ವೇಳೆ ತಿರಸ್ಕರಿಸಿದರೆ ರಿಜಿಸ್ಟರ್ ಮ್ಯಾರೇಜ್ ಆಗೋಣ. ನಮ್ಮ ಪ್ರೀತಿಗೆ ನಿಮ್ಮ ಅಂತಸ್ತು ಸಿರಿತನ ಅಡ್ಡ ಬಂದರೆ? ಅಂತ ಪ್ರಸಂಗ ಬಂದರೆ ಪ್ರಾಣ ಬಿಡುತ್ತೇನೆ ಹೊರತು ನಿಮ್ಮ ಕೈ ಬಿಡುವುದಿಲ್ಲ. ಈ ಮಾತು ಸತ್ಯ. ನನ್ನ ಬಾಳಿಗೆ ಬಂದು ಹಚ್ಚಿದೆ ಪ್ರೀತಿ ಎಂಬ ಜ್ಯೋತಿ. ಅದು ಎಂದಿಗೂ ಆರದಿರಲಿ ಗೆಳತಿ, ಸದಾಕಾಲ ನಮ್ಮ ಹೃದಯದಲ್ಲಿ ನುಡಿತಾ ಇರಲಿ ಪ್ರೀತಿ ಪ್ರೀತಿ. ನೋಡಿ, ನಮ್ಮಿಬ್ಬರ ಪ್ರೀತಿಯನ್ನು ನಿಮ್ಮ ಮನೆಯಲ್ಲಿ ಒಪ್ಪುತ್ತಾರ ಭರತ್? ನಮ್ಮ ಅಣ್ಣ ಅತ್ತಿಗೆ ಮನಸ್ಸು ಬೆಣ್ಣೆ ಇದ್ದಂತೆ, ಬೇಗ ಕರಿಗೆ ಹೋಗಿ ಬಿಡುತ್ತೆ. ಅದರ ಚಿಂತೆ ಬಿಟ್ಟ ಬಿಡು, ಹೇಗಾದ್ರೂ ಮಾಡಿ ನಾನು ಒಪ್ಪಿಸುತ್ತೇನೆ. ನೋಡು ಭರತ್, ಒಂದು ವೇಳೆ ಒಪ್ಪದಿದ್ದರೆ ನಾವಿಬ್ಬರು ಹೀಗೂ ಮೆಜಾರಿಟಿಗೆ ಬಂದಿದ್ದೀವಿ ತಾನೆ? ನಾವಿಬ್ಬರು ಏನೇ ನಿರ್ಧಾರ ತೆಗೆದ್ರು ಒಳ್ಳೆದನ್ನ ತೆಗೆದುಕೊಳ್ಳುತ್ತೇವೆ. ನಾವು ಮದುವೆ ಆಗೋಣ, ಎಲ್ಲವನ್ನು ನಾವು ಸರಿ ಮಾಡೋಣ. ಎಷ್ಟು ಧೈರ್ಯ ಇದ್ರೆ ಸಾಕು ರೇವತಿ. ಬಜಾ ಬಜಂತ್ರಿ ತರಿಸಿ ಅಂದ್ರ ಹಲಗಂಬ ಹಾಕಿಸಿ ತೋರ್ನವ ಚಪ್ಪರ ಹೂವಿನಿಂದ ಸಿಂಗರಿಸಿ ಭರ್ಜರಿಯಾಗಿ ಮದುವೆ ಆಗಿಬಿಡೋಣ. ಅಬ್ಬಾ, ಈಗ ಸಮಾಧಾನವಾಯಿತು. ಎಲ್ಲಿ ನಿಮ್ಮ ಅಣ್ಣನ ಮಾತು ಕೇಳಿ ನನ್ನ ಕೈ ಬಿಡುತ್ತೀರಾ ಅಂತ ತಿಳಿದುಕೊಂಡಿದ್ದೆ. ರೇವತಿ, ಬದುಕಿದ್ರೆ ಇಬ್ರು ಒಟ್ಟಿಗೆ ಬದುಕಿರೋಣ, ಇಬ್ರು ಒಟ್ಟಿಗೆ ಸಾಯೋಣ. ಹೆದರಿ ಹೇಳಿ ಹಂಗ ಹಿಂದೆ ಹೆಜ್ಜೆ ಇಡೋ ಮಾತೇ ಇಲ್ಲ. ನಮ್ಮ ಇಬ್ಬರ ಮದುವೆ ಮುಗಿದ ಮೇಲೆ ಮುಂದೆ ಫಸ್ಟ್ ನೈಟು ಇಬ್ರು ಒಂದೇ ರೂಮಿನಲ್ಲಿ ಸೇರಿ ಕ್ರಿಕೆಟ್ ಮ್ಯಾಚ್ ಅನ್ನು ಆಡೋಣ. ಡೇ ಅಂಡ್ ನೈಟ್. ನೀವು ಒಪ್ಪಿದ್ರೆ ನಾ ಈಗಲೇ ರೆಡಿ. ಯು ನಾಟಿ. ಮೊದಲು ಮದುವೆ, ಆಮೇಲೆ ಫಸ್ಟ್ ನೈಟ್. ರೇವತಿ, ಮೊದಲು ಹನಿಮೂನ ಮುಗಿಸಿ ನಂತರ ಮದುವೆ ಆದ್ರೆ ಹೇಗಿರುತ್ತೆ? ವಕ್ರತುಂಡ, ನೀನೇಗ ಹನಿಮೂನ್ ಅಂದರೆ ಕುದುರೆ ಹಾಗೆ ಕುಣಿತಾ ಇದೀಯಾ? ಇಟಲಿ ಹೋಗೋಣ, ಜರ್ಮನಿ ಹೋಗೋಣ, ನ್ಯೂಲ್ಯಾಂಡ್ ಹೋಗೋಣ, ನ್ಯೂಲ್ಯಾಂಡ್ಸ್ ಹೋಗೋಣ, ಎಲ್ಲಿ ಹೋಗೋಣ? ನನ್ನ ರಾಜಕುಮಾರಿ ಮಧುಚಂದ್ರಕ್ಕೆ
ಬಾಯ್ ಬಾಯ್, ಹೋಗಿ ಬಾ. ಹೋಗು ಭರತ, ಹೋಗು. ಈ ಪ್ರೀತಿಯ ನಾಟಕದ ಕಪಟ ಮುಂದೆ ನಿನ್ನನ್ನು ಮದುವೆಯಾಗಿ ನಿನ್ನ ಮನೆಯನ್ನು ಚಿತ್ರ ಮಾಡಲು ಮಾರಿಯಾಗಿ ಬರುತ್ತೇನೆ. ಸಿಗರೇಟ್ ಸೇದಿದ್ರೆ ಹೊಗೆ ಜಾಸ್ತಿ, ಕಾಮಿಡಿ ಮಾಡಿದ್ರೆ ನಾಗೆ ಜಾಸ್ತಿ, ನನ್ನ ಕಂಡ್ರೆ ವೈರಿಗಳಿಗೆ ಉರಿ ಜಾಸ್ತಿ. ಯಾರೇ ಬುಲ್ಬುಲ್ ಮಾತಾಡಕ್ಕಿಲ್ವಾ? ಒಕ್ಕಲ್ತುಂಡ, ನೀನೇಗೆ ಇಲ್ಲಿ ಬಂದೆ? ಯಾರು ಇಲ್ಲದ ನಿರ್ಭಯ ಸ್ಥಳದಲ್ಲಿ ತುಂಬಿ ಹೂವನ್ನು ಹುಡುಕಿ ಏಕೆ ಬರುತ್ತೆ? ಮಕರಂದ ಇರಲು ಕೆಸರಿನಲ್ಲಿ ಕಮಲ ದೇವರ ಗುಡಿ ಸೇರಲು ನಾನು ನಿನ್ನ ಬಳಿ ಬಂದಿದ್ದು ನಿನ್ನ ಶೀಲ ಸಂಪತ್ತು ದೋಚಲು. ಬೇಡ ಭರತ, ನನ್ನ ಹತ್ರ ಬರಬೇಡ. ಸಾಕು ಮಾಡಲೇ ನಿನ್ನ ಕನ್ನ ಮುಚ್ಚಾಲೆ ಆಟ. ನಿನಗೆ ಶ್ರೀರಾಮನು ಬೇಕು, ಅವ್ರ ತಮ್ಮ ಭರತನು ಬೇಕು, ಚಕ್ರವರ್ತಿನೂ ಬೇಕು. ನಾನು ಬೇಡವೇ? ಯಾರಿಗೆ ಮಾಡಿಸುವೆ ನಿನ್ನ ಯೌವನ ತುಂಬಿದ ರಸದೂಟ? ನೋಡು ಒಕ್ಕಲ್ತುಂಡ, ನನಗೇನು ಮಾಡಬೇಡ. ನನಗೆ ಇನ್ನೆರಡು ದಿನದಲ್ಲಿ ಭರತನ ಜೊತೆ ಮದುವೆ ಆಗ್ತಾ ಇದ್ದೀನಿ. ನೋಡು ಪ್ಲೀಸ್, ಇಲ್ಲಿಂದ ಹೊರಟು ಹೋಗು. ಚಕ್ರವರ್ತಿ ಜೋಡಿ ಚಲ್ಲಾಟ ಆಡಿ, ಶ್ರೀರಾಮನ ಜೋಡಿ ರಾಸಲೀಲೆ ಆಡಿ, ಭರತನ ಜೋಡಿ ಹೆಂಗಸಿ ಮನೆಯರುವೆ ನನ್ನ ಪಟ್ಟದ ರಾಣಿ. ನಾಯಿಯ ಜಾತಿಯ ನಾಮಂತ ಒಂದು ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ಅವಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೆಸುತ್ತಿರುವಲ್ಲ, ನಾಚಿಕೆ ಆಗಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಗಂಡ ಸಾಗಿದ್ರು ಬಾರು ಮುಂದಕ್ಕೆ. ಗಂಡಸು ಸುಂದರ ಚಲುವೆ, ಅದನ್ನೇ ಪ್ರೂವ್ ಮಾಡಲು ಬಂದಿರುವೆ. ನಿನ್ನ ಉದರದಲ್ಲಿ ಬೆಳೆಯಲಿ ನನ್ನಿಂದ ಒಂದು ಪಾಪದ ಪಿಂಡ. ನಿನ್ನ ಯೌವನದ ಹುತ್ತಿನೊಳಗ ಹಾವು ಬಿಡದೆ ಹೋಗಲಾರೇನೋ ಈ ಕಾಮರಾಜ್ ವಕ್ರತುಂಡ. ಪ್ಲೀಸ್ ಒಕ್ಕಲ್ತುಂಡ, ನೋಡು ನನಗೆ ಇನ್ನೆರಡು ದಿನದಲ್ಲಿ ಮದುವೆ ಇದೆ. ನನ್ನನ್ನು ಬಿಟ್ಟು ಬಿಡು. ಕನಸು ಕಾಣುವ ಕನ್ಯಾಮಣಿಗಳು ಬರೀ ಪ್ರೀತಿಗೆ ಮೋಸ ಮಾಡ್ತಾರೆ, ಆದರೆ ಹರೆಯದ ಹೆಣ್ಣಿನ ಶೀಲ ಕಳೆದು ಅವರ ಯೌವನ ನಾಶ ಮಾಡ್ತಾನೆ ಈ ವಕ್ರತುಂಡ.
ವಿಷಯ ತಪ್ಪಿದೆ. ನೋಡು, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ನಿನ್ನ ಯೌವನ ತುಂಬಿದ ಗೊಂಬೆಯನ್ನು ಸಪ್ರೇಟ್ ಆಗಿ ಆಪರೇಟ್ ಮಾಡಲು ಬಂದ ರಸಿಕ, ಒಂದು ಸಾರಿ ಆಪರೇಟ್ ಮಾಡು. ನಿನ್ನ ಯೌವನಕ್ಕೆ ಹೊಸ ದಾರಿ ಸೃಷ್ಟಿಸುವ ಕೈಲಾಸ ಈ ವಕ್ರತುಂಡ. ಬೇಡ, ಹತ್ತಿರ ಬರಬೇಡ. ಹತ್ತಿರ ಬಂದರೆ ಜನರನ್ನು ಕೂಗಿ ಚೀರಾಡಿ ಸೇರಿಸುತ್ತೇನೆ. ಪ್ಲೀಸ್, ನನ್ನನ್ನು ಬಿಟ್ಟು ಬಿಡು. ಬೇಕಾದಷ್ಟು ಕಿರ್ಚು, ಬಾಯಿಗೆ ಬಂದಷ್ಟು ಅರ್ಚು. ನನ್ನ ಮೈ ಪರಿಚಿದ್ರು ಸರಿ, ನನ್ನ ಕಾಮದ ರೆಂಟಿಯಿಂದ ನಿನ್ನ ಯೌವನಕ್ಕೆ ನೇಗಿಲ ಹೊಡೆದು ಬಿಡುವೆ. ಬಾರಲೇ ಬಾ. ಬೇಡ, ನನ್ನ ಶೀಲವನ್ನು ಹಾಳು ಮಾಡಬೇಡ. ನಿನ್ನ ಕಾಲಿಗೆ ಬಂದು ಕೇಳುತ್ತೇನೆ. ಪರಮ ಸುಂದರಿ, ಹರೆಯದ ಎಣ್ಣೆ ಹಾಡ ಹಗಲೇ ನಿನ್ನ ಯೌವನದ ಮೇಲೆ ಕಾಮದ ನೇಗಿಲ ಹೊಡೆದು ಬಿಡುವೆ. ಬಾರಲೇ ಬಾ. ವಾಹ್ ವಾಹ್, ಏನವಳ ಸ್ವರ್ಗ ಸುಖ. ಇದು ದಟ್ಟವಾದ ಅರಣ್ಯ, ಇಲ್ಲಿ ನಾನೇ ಹಿರಣ್ಯ. ಬಹಳ ರುಚಿಯಾಗಿತ್ತು ಆ ಕನ್ಯಾ ರೇವತಿ.